ಕಮ್ಮಿ ಒಂದು 4 ಲಕ್ಷನೋ 4 ಲಕ್ಷನೋ ಸಿಕ್ತು. ವಾರೇ ವಾ, ಇದೇನಪ್ಪ ಇದು, ಒಳ್ಳೆ ಕಾಸಾಯ್ತಲ್ಲ. ಕುರಿ ಸಾಕಣೆ ಇದೆಲ್ಲ ಸ್ವಲ್ಪ ಜಾಸ್ತಿ ಮಾಡಿಸ್ತಾ ಇದ್ದೀನಿ. ಯಾಕಂದ್ರೆ ಚೆನ್ನಾಗಿದೆ ಕುರಿ ಸಾಕಣೆ. ಜಸ್ಟ್ ಲೈಕ್ ಅನ್ ATM ಕಾರ್ಡ್, ಯಾವಾಗ ಬೇಕಾದ್ರೆ ಸ್ವೈಪ್ ಮಾಡಿದ್ರು ದುಡ್ಡು ಬರುತ್ತೆ. ಸೊ ಚೆನ್ನಾಗಿದೆ. ಅದೇ ಲಾಕ್ಡೌನ್ ಅಲ್ಲಿ ಆಕ್ಚುಲಿ ಅದೇ ತಲೆಗೂಡಿದ್ದು. ಒಂದಷ್ಟು ಕುರಿಗಳಿತ್ತು, ಬರೀ ಗಂಡ್ಮರಿಗಳೈತಲ್ಲ, ಇಷ್ಟೊಂದು ಗಂಡ್ಮರಿ ಇಟ್ಕೊಂಡು ಏನೋ ಮಾಡ್ಲಿ ಇದನ್ನ. ಸರಿ, ಯಾರೋ ಫ್ರೆಂಡ್ ಗುರು ಅನ್ನೋದೇನೋ ಫಂಕ್ಷನ್, ಸರಿ ಒಂದು ಎತ್ಕೊಂಡು ಹೋಗುವಂತೆ. ಆಮೇಲೆ ಇನ್ನೊಂದು ಫ್ರೆಂಡ್ ನಾವು ಇದನ್ನೇನು ಮಾಡಿ ಕೊಟ್ಬಿಡು ಅಂತ. ಒಬ್ಬ ಯಾರೊಬ್ರು ಬಂದ್ರು, ನೋಡಿದ್ರು, ಒಂದು ಎತ್ತು ಅಲ್ಲಿ KG ಮಾಡಿದ್ರು. ಸರ್ ನಿಮ್ಗೆ ನಾಳೆ ಹೇಳ್ತೀನಿ ಅಂತ. ನಾಳೆ ಬಂದು ಅಷ್ಟು ಎತ್ಕೊಂಡು ಅಲ್ಲೇ ಕ್ಯಾಶ್ ಕೊಟ್ಟರು. ನಾನು ವಾ, ಇದೇನೇ ಇದು. ಎಷ್ಟಿತ್ತು? ಒಂದು 30-35 ಕುರಿ ಏನಾಯ್ತು, ಗಂಡು ಕುರಿಗಳು. ನಾನು ಹೆಣ್ಮರಿಗಳು ಕೊಡಲ್ಲ, ಬರೀ ಗಂಡುಗಳು ಮಾತ್ರ. ಸೊ ಹೆಚ್ಚು ಕಮ್ಮಿ ಒಂದು 4 ಲಕ್ಷನೋ 4 ಲಕ್ಷನೋ ಸಿಕ್ತು. ವಾರೇ ವಾ, ಇದೇನಪ್ಪ ಇದು, ಒಳ್ಳೆ ಕಾಸಾಯ್ತಲ್ಲ. ಲೈ ಮೇಲೆ ಕುರಿಗಳೆಲ್ಲ ಸಾಕ್ರೋ ಚೆನ್ನಾಗಿ ದುಡ್ಡು ಬರುತ್ತೆ ಅಂತ, ಎಮರ್ಜೆನ್ಸಿಗೆ ಬೇಕಾಯ್ತದಲ್ಲ ಅಂತ. ಆಕ್ಚುಲಿ ಅದ್ರಲ್ಲೇನೆ ನೀವು ನಂಬಲ್ಲ, ಕುರಿ ಮರಿ ದುಡ್ಡಲ್ಲಿ ಒಂದು ಟ್ರ್ಯಾಕ್ಟರ್ ತಗೊಂಡೆ ಅದರಲ್ಲಿ.